ಕೀರ್ತನೆಗಳು 17ನೆಯ ಅಧ್ಯಾಯ ವಚನ 9ರಲ್ಲಿ ಈ ರೀತಿಯಾಗಿ ಹೇಳುತ್ತದೆ. ನಿನ್ನ ರೆಕ್ಕೆಗಳ ಮರೆಯಲ್ಲಿಟ್ಟುಕೊಂಡು ನನ್ನನ್ನು ಕಾಯಿ, ಕಣ್ಣುಗುಡ್ಡಿನಂತೆಯೇ ಕಾಪಾಡು ಎಂದು. ರೆಕ್ಕೆಗಳ ಮರೆ ಇದು ದೇವರ ರಕ್ಷಣೆ ಮತ್ತು ಕೋಮಲವಾದ ಸ್ವಭಾವವನ್ನು ನಮಗೆ ತಿಳಿಸಿಕೊಡುವಂಥದ್ದಾಗಿದೆ. ನಿನ್ನ ರೆಕ್ಕೆಗಳ ಮರೆ ಅಂತಂದರೆ ತಾಯಿ ಪಕ್ಷಿ ತನ್ನ ಮರಿಯನ್ನು ಯಾವ ರೀತಿಯಿಂದ ರಕ್ಷಿಸುತ್ತದೆ, ಯಾವ ರೀತಿಯಿಂದ ಸುರಕ್ಷಿತವಾಗಿರುತ್ತದೆ, ಯಾವ ರೀತಿಯಿಂದ ಎಲ್ಲ ಸೌಕರ್ಯವನ್ನು ಒದಗಿಸಿಕೊಡುತ್ತದೆ, ಯಾವ ರೀತಿಯಿಂದ ಆಶಯ ಕೊಡುತ್ತದೆ ಎನ್ನುವಂಥದ್ದು ತಿಳಿಸುತ್ತದೆ. ತಾಯಿ ಹಕ್ಕಿ ತನ್ನ ಮರಿಗಳನ್ನು ಯಾವ ಬೇರೆ ಪಕ್ಷಿಗಳು ಬಂದು ಆ ಮರಿಯನ್ನು ಕುಕ್ಕಬಾರದು, ಅದನ್ನು ಸಾಯಿ ಹೊಡೆಯಬಾರದು ಎನ್ನುವಂಥ ಸುರಕ್ಷತೆ ಅದಕ್ಕೆ ಕೊಡುತ್ತದೆ. ಅದು ಮರಿಗಳನ್ನು ಅಲ್ಲಿ ಬಿಟ್ಟು ಬೇರೆಡೆಗೆ ಹೋಗಿ ಕಾಳುಗಳನ್ನು ಅದಕ್ಕೆ ತಂದು ಅದರ ಬಾಯಿಯೊಳಗಡೆ ಹಾಕುವಂಥದ್ದಾಗಿದೆ. ಮತ್ತು ಆಶಯ ಕೊಡುವಂಥದ್ದಾದರೆ ಆ ಮರಿ ಹುಟ್ಟುವುದಕ್ಕಿಂತ ಪೂರ್ವದಲ್ಲಿ ಅದು ಒಂದು ಗೂಡನ್ನು ಸೃಷ್ಟಿ ಮಾಡುತ್ತದೆ. ಆ ಗೂಡಿನಲ್ಲಿ ಆ ಮರಿಗಳು ಸುರಕ್ಷಿತವಾಗಿರಬೇಕು ಎಂದು ಅದು ಪ್ಲಾನ್ ಮಾಡಿ ಆ ಮರಿಗಳಿಗೆ ರಕ್ಷಿಸುವಂಥ, ಸುರಕ್ಷತೆ ನೀಡುವಂಥ, ಸೌಕರ್ಯ ಕೊಡುವಂಥ ಮತ್ತು ಆಶಯ ಕೊಡುವಂಥ ಕೆಲಸವು ತಾಯಿ ಹಕ್ಕಿ ಮಾಡುವಾಗ ಅದಕ್ಕಿಂತಲೂ ಎಷ್ಟೋ ಹೆಚ್ಚಾಗಿ ನಮ್ಮ ದೇವರು ನಮಗೆ ತನ್ನ ರೆಕ್ಕೆಗಳ ಮರೆಯಲ್ಲಿ ನಮ್ಮನ್ನು ಸುರಕ್ಷತೆ ಕೊಡುವಾತನಾಗಿದ್ದಾನೆ, ಬಚ್ಚಿಟ್ಟುಕೊಳ್ಳುವಾತನಾಗಿದ್ದಾನೆ ಮತ್ತು ಸೌಕರ್ಯಗಳನ್ನು ಒದಗಿಸಿಕೊಡುವಾತನಾಗಿದ್ದಾನೆ. ಆದುದರಿಂದ ಆತನ ರೆಕ್ಕೆಯು ನಮಗೆ ಸುರಕ್ಷತೆಯಾಗಿದೆ, ಆಶಯವಾಗಿದೆ. ಆ ಆಶಯದ ಕೆಳಗೆ ನಾವು ಓಡಿ ಹೋಗಿ ನಾವು ಸುರಕ್ಷಿತರಾಗಿರೋಣ. ಅದರಲ್ಲಿ ಇನ್ನೊಂದು ಶಬ್ದ ಹೇಳ್ತದೆ, ಕಣ್ಣುಗುಡ್ಡೆ. ನಮ್ಮ ದೇಹದಲ್ಲಿ ಕಣ್ಣುಗುಡ್ಡು ಬಹಳ ಸೂಕ್ಷ್ಮವಾಗಿದೆ. ಆ ಸೂಕ್ಷ್ಮತೆ ಒಂದು ಅಂಗವಾಗಿರುವುದರಿಂದ ತನ್ನ ಮಕ್ಕಳು ದೇವರಿಗೆ ಅಮೂಲ್ಯರು, ಮಾನ್ಯರು, ಪ್ರಿಯರೂ ಆಗಿದ್ದಾರೆ. ಸೂಕ್ಷ್ಮವಾಗಿರಲಿಕ್ಕಿರುವಂಥ ಪ್ರೀತಿಯನ್ನು ದೇವರು ನಮಗೆ ತೋರಿಸಿದ್ದಾರೆ. ತನ್ನಗೆ ಅಮೂಲ್ಯರಾದ ಮಕ್ಕಳೆಂದು ಆತನು ಸಂಬೋಧಿಸ್ತಾ ಇದ್ದಾರೆ. ಮಾನ್ಯರು, ಈ ಲೋಕದಲ್ಲಿ ಯಾರಿಗೂ ಆತನು ಕೊಡುವಷ್ಟು ಮಾನ್ಯತೆ, ನಮಗೆ ಸಿಗುವಂಥ ಮಾನ್ಯತೆ ಬೇರೆ ಯಾರಿಗೂ ಸಿಗುವುದಿಲ್ಲ. ಅಂಥ ಮಾನ್ಯತೆಯಲ್ಲಿ ನಮ್ಮನ್ನು ನಡೆಸುವಾತನಾಗಿದ್ದಾನೆ. ಮತ್ತು ಪ್ರೀತಿಗೆ ಪಾತ್ರರು ನಾವಾಗಿದ್ದೇವೆ. ದೇವರ ಪ್ರೀತಿಗೆ ನಾವು ಪಾತ್ರರಾಗಿದ್ದೇವೆ. ಯಾಕೆಂದರೆ ದೇವರು ನಮ್ಮನ್ನು ಈ ಲೋಕದೊಳಗಿಂದ ಆರಿಸಿ ತೆಗೆದುಕೊಂಡು ನಮ್ಮನ್ನು ತನ್ನ ಸ್ವಂತ ಮಕ್ಕಳನ್ನಾಗಿ ಮಾಡಿಕೊಂಡು ಪೂರ್ಣ ಹೃದಯದಿಂದ ನಮ್ಮನ್ನು ಪ್ರೀತಿಸಿದ್ದಾನೆ. ಶಾಶ್ವತವಾದ ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸಿದ್ದಾನೆ. ನಾವು ಆತನ ಪ್ರೀತಿಗೆ ಪಾತ್ರರಾಗಿದ್ದೇವೆ. ಆತನು ತನ್ನ ಮಮತೆಯಿಂದ ನಮ್ಮನ್ನು ಸೆಳೆದುಕೊಂಡು ಆತನು ಪ್ರೀತಿ ತೋರಿಸಿರುವುದರಿಂದ ಆತನಿಗೆ ನಾವು ವಂದನೆಯನ್ನು ಸಲ್ಲಿಸೋಣ. ಯೇಸು ಕ್ರಿಸ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್, ಆಮೇನ್.